ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದ ನಿಮಿತ್ತವಾಗಿ ಚಿಕ್ಕೋಡಿ ನಗರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ ಮಾಡಲಾಯಿತು. ಚಿಕ್ಕೋಡಿ ನಗರದಲ್ಲಿ ಪುರಸಭೆಯ ರೂವಾರಿ ಜಗದೀಶ್ ಕವಟಗಿಮಠ ಇವರ ನೇತೃತ್ವದಲ್ಲಿ ಚಿಕ್ಕೋಡಿಯ ಕಿತ್ತೂರು ರಾಣಿ ಚೆನ್ನಮ್ಮ ವ್ಯಾಪಾರಿ ಸಂಘದ ವತಿಯಿಂದ ಕೆಸಿ ರಸ್ತೆಯಲ್ಲಿ ವಿಶೇಷ ಪೂಜೆ ಪುರಸ್ಕಾರ ಹಾಗೂ ಮಹಾಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ರಾಮಮಂದಿರ ಉದ್ಘಾಟನಾ ಸಮಾರಂಭದ ನೇರ ಪ್ರಸಾರ ವೀಕ್ಷಿಸಲು ಎಲ್ಇಡಿ ವ್ಯವಸ್ಥೆ ಮಾಡಲಾಗಿತ್ತು. ಕಿತ್ತೂರು ಚೆನ್ನಮ್ಮ ವ್ಯಾಪಾರಿ ಸಂಘದಿಂದ ಸುಮಾರು 7,000 ಜನರ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮಹಾಪ್ರಸಾದಕ್ಕೆ ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಪುರಸಭೆಯ ರೂವಾರಿ ಜಗದೀಶ್ ಕವಟಗಿಮಠ, ಸಂಜು ಅರಕೆ ಸಂಜಯ ಕವಟಗಿಮಠ, ಕೊಲ್ಲಾಪುರೆ ರಮೇಶ್ ಕುಡತರಕರ, ರಾಮಚಂದ್ರ ಬನಹಟ್ಟಿ, ಸಂಜು ಅಡಕ್ಕೆ ದೀಪಕ್, ಚೋನ್ನದ ಗಿರೀಶ್ ಕೋಳಿ, ರಾಜು ಬೋರಗಾವೆ, ಪವನ್ ಚೌಧರಿ, ಚಂದು ಬಾಬನ್ನವರ ಸೇರಿದಂತೆ ವ್ಯಾಪಾರಸ್ಥರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. और जैसे ही 16वां होगा उसके बाद प्राण प्रतिष्ठा का मंत्र होगा, उसके साथ